ನಮಸ್ಕಾರ ಇದು ಕನ್ನಡ ಟಿವಿಯ ಅಗ್ರವಾರ್ತೆಗಳು ನಾನು ಶಿವಕುಮಾರ್ ಈಗ ಸುದ್ದಿಯ ವಿವರಣೆ ಒಂದೆಡೆ ಕೊರೋನಾ ಎಂಬ ಹೆಮ್ಮಾರಿ ಜಗತ್ತನ್ನೇ ಕಾಡುತ್ತಿದ್ದರೆ ಇದರ ನಡುವೆ ಕರ್ನಾಟಕದಲ್ಲಿ ಪ್ರವಾಹ ಶುರುವಾಗಿದೆ ಮಹಾರಾಷ್ಟ್ರದಲ್ಲಿ ಕಳೆದ 3-4 ದಿನಗಳಿಂದ ಸುರಿಯುತ್ತಿರುವ ಮಹಾಮಳೆಗೆ ಕೋಯ್ಲಾ ಜಲಾಶಯದಿಂದ ಅಪಾರ ಪ್ರಮಾಣದ ನೀರನ್ನು ಹರಿಬಿಡಲಾಗುತ್ತಿದೆ ಈ ಪರಿಣಾಮವಾಗಿ ನಾರಾಯಣಪುರದ ಜಲಾಶಯ ಭರ್ತಿಯಾದ ಹಿನ್ನೆಲೆ ಕೃಷ್ಣಾ ನದಿಗೆ 1.85 ಲಕ್ಷ ಕ್ಯೂಸೇಜ್ ನೀರನ್ನು ಹರಿಬಿಡಲಾಗಿದೆ ಲಿಂಗಸೂಗೂರು ತಾಲೂಕಿನ ಶೀಲಹಳ್ಳಿ ಸೇತುವೆ ಮುಳುಗಡೆಯಾಗಿದ್ದರಿಂದ ಲಿಂಗಸೂರು ಮತ್ತು ಶೀಲಹಳ್ಳಿ ಸಂಪರ್ಕ ತಡೆಯಾಗಿದೆ ಕೃಷ್ಣಾ ನದಿಯ ನೀರನ್ನು ಹರಿಬಿಟ್ಟ ಪರಿಣಾಮ ನದಿ ಪಾತ್ರದ ಹೊಲಗದ್ದೆಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದ ಬೆಳೆಯನ್ನು ನಷ್ಟ ಮಾಡಿದೆ ನಾರಾಯಣಪುರದ ಜಲಾಶಯದಿಂದ ಹರಿವು ಹೆಚ್ಚಾಗಿದ್ದು ನದಿ ಪಾತ್ರದಲ್ಲಿರುವ ಗ್ರಾಮಗಳಿಗೆ ಕಳೆದ ವರ್ಷದ ಹಾಗೆ ಪ್ರವಾಹ ಎದುರಾಗುತ್ತಿದೆ ಅನ್ನುವ ಭೀತಿ ಶುರುವಾಗಿದೆ ಆದರೆ ಜಿಲ್ಲಾಡಳಿತ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮವನ್ನು ಅನುಸರಿಸುತ್ತದೆಯೋ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ ಬಿ ನಾಗರಾಜ್ ಕನ್ನಡ ಟಿವಿ ರಾಯಚೂರು ನೀರಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗಿದ್ದಾವೆ ಆದ ಕಾರಣ ಯಾವುದೇ ರೀತಿ ಮಾಹಿತಿ ಇಲ್ಲ ಸಂಪೂರ್ಣವಾಗಿ ಈ ಥರ ನೀರು ಬಿಟ್ಟದ ಕಾರಣ ಎಲ್ಲ ರೈತರ ಜೀವನ ಅಪಾರ ಜಂಗುಳಿ ಆಗಿದೆ ತಾವೆಲ್ಲರೂ ಮೇಲೆ ಕುಂತಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು ರಾಜಕಾರಣಿಗಳಾಗಿರ್ಬೋದು ಈ ಭಾಗದ ರೈತರಿಗೆ ಮತ್ತು ಜನಸಂಪರ್ಕಕ್ಕೆ ಆದಷ್ಟು ಬೇಗ ತಾವೆಲ್ಲರೂ ಸಹಾಯ ಮೂಲಕ ಆಯಿತು ರೈತರ ಸೌಲಭ್ಯಗಳು ಆಮೇಲೆ ಯಾವುದೇ ರೀತಿ ಸರ್ಕಾರಿ ಸೌಲಭ್ಯಗಳನ್ನು ಬೇಗ ಬಂದು ಅಧಿಕಾರಿಗಳಿರ್ಬೋದು ಯಾವುದೇ ರೀತಿ ಅಧಿಕಾರಿಗಳು ಬೇಗ ಬಂದು ಅವರಿಗೆ ಜನಗಳಿಗೆ ಸ್ಪಂದಿಸಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ ರಾಯಭಾಗ ತಾಲೂಕಿನಲ್ಲಿ ಬಿರಡಿ ಗ್ರಾಮದಲ್ಲಿ ಸರ್ಕಾರದಿಂದ ಎಸ್ಪಿ ಮತ್ತು ಟಿಎಸ್ಪಿ ಅನುದಾನದಲ್ಲಿ ಕಾಮಗಾರಿ ಮಂಜೂರಾಗಿದ್ದು ಸುಮಾರು 1-2 ತಿಂಗಳ ಗಟಾರ ಚರಂಡಿ ಕಾಮಗಾರಿ ಆರಂಭವಾಗಿದೆ ಕಾಮಗಾರಿ ಸರಿಯಾಗಿ ಮಾಡದೆ ಕಾಲ ವಿಳಂಬನೆ ಮಾಡುತ್ತಿದ್ದು ತಕ್ಷಣ ಚರಂಡಿ ಕಾಮಗಾರಿಗೆ ಸಂಪೂರ್ಣಗೊಳಿಸುವಂತೆ ಹಾಗೂ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಸರ್ಕಾರ ಆದೇಶ ಅನುಸಾರ ಕಾಮಗಾರಿ ಮಾಡಬೇಕು ಆದರೆ ಕಾಮಗಾರಿಯನ್ನು ಬೇರೆ ಕಡೆ ಮಾಡುತ್ತಿದ್ದು ತಕ್ಷಣವೇ ಆ ಕಾಮಗಾರಿಯನ್ನು ಸ್ಥಗಿತಗೊಳಿಸಬೇಕು ಮತ್ತು ಈ ಕಾಮಗಾರಿಯಲ್ಲಿ ನಡೆಯುತ್ತಿರುವ ವ್ಯವಹಾರಗಳನ್ನು ತನಿಖೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಹಾಗೂ ಗುತ್ತಿಗೆದಾರರ ಕಾಮಗಾರಿಕೆಯ ಪರಮಾನಿಗಳನ್ನು ರದ್ದುಗೊಳಿಸಬೇಕು ಎಂದು ಮಂಗಳವಾರ ರಾಯಭಾಗ ತಾಲೂಕಿನ ಬಿರಡಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹಾಗೂ ಕಾರ್ಯಕರ್ತರು ಗ್ರಾಮದ ಪ್ರಮುಖ ರಸ್ತೆಯನ್ನು ಬಂದ್ ಮಾಡಿ ಭ್ರಷ್ಟ ಅಧಿಕಾರಿಗಳಿಗೆ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಧಿಕ್ಕಾರವನ್ನು ಹಾಕಿ ಟೈರ್ಗೆ ಬೆಂಕಿಯನ್ನು ಹಚ್ಚುವುದರ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ನಂತರ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾ ಪಂಚಾಯತ್ ಸಹಾಯಕ ಅಭಿಯಂತರರು ಸಂತರಾಮ ಮಹಿಷಾಳೆ ಕಾಮಗಾರಿ ಸ್ಥಳವನ್ನು ಪರಿಶೀಲಿಸಿ ಕಾಮಗಾರಿಯನ್ನು ಆದಷ್ಟು ಬೇಗ ಆರಂಭಿಸುವುದಾಗಿ ಹೇಳುವಷ್ಟರಲ್ಲಿ ಅವರ ಹೋರಾಟಗಾರರ ನಡುವೆ ಮಾತಿನ ಚಕಮಕಿ ನಡೆದಿದೆ ಕಾಮಗಾರಿಯನ್ನು ನಾಳೆ ಪ್ರಾರಂಭ ಮಾಡುತ್ತಿದ್ದರೆ ಜಿಲ್ಲಾ ಪಂಚಾಯಿತಿ ಕಚೇರಿಯ ಎದುರುಗಡೆ ಉಗ್ರವಾಗಿ ಹೋರಾಟವನ್ನು ಮಾಡ್ತೇನೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಕಂಬಳೆ ವಿಟಾಲ್ ಕಂಬಳೆ ವಿನಾಯಕ್ ಕಂಬಳೆ ಮಾಂತೇಶ್ ಕಂಬಳೆ ಚಂದ್ರಕಾಂತ್ ಕಂಬಳೆ ಹಾಗೂ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರು ಪಾಲ್ಗೊಂಡಿದ್ದಾರೆ ರಜನಿಕಾಂತ್ ಯಾದೇವಾಡಿ ಕನ್ನಡ ಟಿವಿ ಬೆಳಗಾವಿ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ಕೇಂದ್ರ
ಎಷ್ಟ್ ದಿನ ಆಯ್ತು ನೀವು ಪೂಜೆ ಮಾಡಿ ಯಾಕಿದ್ರೆ ಕೆಲಸ ವಿಳಂಬ ಮಾಡತ್ತೀರಿ ಯಾರದಾರ ನೀವು ನಮಗ್ ಫಸ್ಟ್ ಉತ್ತರ ಕೊಟ್ಟವ್ರಿ ನೀವು ಇಲ್ಲಿ ಮಟ ನಮ್ ಕೆಲಸ ಸ್ಟಾರ್ಟ್ ಮಾಡ್ಬಿಟ್ಟ ನಿಮ್ಗ್ ನಾವು ಮುದ್ಕೆ ಹಾಕ್ತೇವ್ ನಿಮ್ನ ಇಲ್ಲೇ ನಾವು ಬಿಡಾಗಲ್ಲ ನೀವು ಸುಮಾರು 8-9 ತಿಂಗಳಾಯ್ತು ಕೆಲಸ ಪ್ರಾರಂಭ ಮಾಡ್ಯಾರಿ 3-4 ತಿಂಗಳಾಯ್ತು ಗಟ್ರ ಹಟ್ಟಿ ಹೋಗ್ದಾರಿ ಕರೋನಾ ಬಂದ ಜನರ ಪರಿಸ್ಥಿತಿ ಕೆಟ್ಟ ಹೊಂಟೈತಿ ಅಂತಾತ್ರ ನೀವು ಗಟ್ರ ಆಗಿಟ್ರ ಈ ನಿಮ್ನ ಬೀಳ್ತಂದ್ರ ನಿಮ್ ಮನಿ ಬದುಕ ಇದ ರೀತಿ ಐತಾ ನೀವು ಒಬ್ರು ಅಧಿಕಾರಿ ಈಗ ಎಲ್ಲಿಂದ ಗಟ್ರ ಆಗೈತಿ ಅಲ್ಲಿ ಮಟ್ಟ ಇರ್ಲಿ ನಮ್ದೇನ್ ಅಭ್ಯಂತರ ಇಲ್ಲ ಹಾಳು ಮಾಡೋದು ನಮ್ದೇನ್ ಉದ್ದೇಶ ಇಲ್ಲ ಇಲ್ಲಿಂದ ದೊಡ್ಡ ಗಟ್ರ ಆಗ್ಬೇಕು ಅವರಂತ ನಮ್ಗೆ ನೀರಿನ ವ್ಯವಸ್ಥೆ ಇಲ್ಲಿಗ ಬೇರೆ ಕಡೆ ನಮ್ಗೆ ಗಟ್ರ ವ್ಯವಸ್ಥೆ ಹದಗಟ್ಟಾಗೈತಿ ಹಾಸನ ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಿಂದ ತತ್ತರಿಸಿ ಹೋದ ಜನಸಾಮಾನ್ಯರು ಹಾಸನ ಜಿಲ್ಲೆಯಲ್ಲಿ ಹೇಮಾವತಿ ಮತ್ತು ಹೇಗಚ್ಚಿ ಮತ್ತು ವಾಟೆಹೊಳೆ ಡ್ಯಾಂಗಳು ತುಂಬಿರುವ ದೃಶ್ಯ ಕಂಡುಬರುತ್ತಿದೆ ಗಾಳಿ ಮಳೆ ತುಂಬಾ ಜೋರಾಗಿ ಬಂದಿದ್ದು ಮನೆಗಳು ಕುಸಿದು ಬಿದ್ದಿದ್ದು ಗುಡ್ಡಗಳ ಕುಸಿತ ಉಂಟಾಗಿದೆ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಮಳೆಯು ಹೆಚ್ಚಾಗಿ ತುಂಬಿ ಉಕ್ಕಿ ಹರಿಯುತ್ತಿರುವ ನೀರು ಕೂಡ ಕಾಣಬಹುದು ಹೊಳೆಯ ಅಕ್ಕಪಕ್ಕದಲ್ಲಿಯೇ ಮನೆಗಳು ಸಂಪೂರ್ಣವಾಗಿ ಮುಚ್ಚಿ ಹೋಗಿದ್ದು ಜಿಲ್ಲಾಡಳಿತ ಸಂತ್ರಸ್ತರಿಗೆ ನೆರವಾಗಬೇಕಿದೆ ಮತ್ತು ಹಳ್ಳಿ ಕಡೆ ಮನೆಗಳ ಮೇಲೆ ಮರ ಬಿದ್ದು ಉಳಿದಿರುವ ಸ್ಥಳ ಹುಡುಕಬೇಕಾಗುವ ಪರಿಸ್ಥಿತಿ ಬಂದೊದಗಿದೆ ಅತಿ ಹೆಚ್ಚು ಮಳೆ ಹಾಸನ ಜಿಲ್ಲೆಯಲ್ಲಿ ಆಗಿದ್ದು ತಾಲೂಕು ಆಡಳಿತ ಹೆಚ್ಚಿನ ಗಮನ ಹರಿಸಬೇಕಾಗಿದೆ ಮಾನ್ಯ ಉಸ್ತುವಾರಿ ಸಚಿವರೇ ಬೆಂಗಳೂರು ಬಿಟ್ಟು ಸ್ವಲ್ಪ ಹಾಸನದ ಕಡೆ ಗಮನ ಕೊಡಿ ರೈತರು ಬೆಳೆದಿರುವ ಬೆಳೆ ನಾಶವಾಗ್ತಿದೆ ರೈತರಿಗೆ ಸಹಾಯ ಮಾಡಿ ನೊಂದವರಿಗೆ ಧ್ವನಿಯಾಗಬೇಕು ನೀವು ಎಂದು ಜನರು ಹೇಳಿದ್ದಾರೆ ಪ್ರಸನ್ನ ಕುಮಾರ್ ಅಂಕಿಹಳ್ಳಿ ಕನ್ನಡ ಟಿವಿ ಹಾಸನ ಮಾರುಕಟ್ಟೆಯಲ್ಲಿ 60 ವರ್ಷದ ವೃದ್ಧೆಯೊಬ್ಬಳು ಹೃದಯಾಘಾತದಿಂದ ಕುಸಿದು ಬಿದ್ದು ಸಾವನ್ನಪ್ಪಿರುವ ಘಟನೆ ಗುರುವಾರ ಮುಂಚಾನೆ ನಡೆದಿದೆ ಗುಳೆದಗುಡ್ಡ ನಗರದ ವಾರದ ಸಂತೆ ಇದ್ದ ಭಾರತ ಮಾರುಕಟ್ಟೆಗೆ ತರಕಾರಿ ತರಲು ಹೋದಾಗ ಆಕಸ್ಮಿಕವಾಗಿ ಕುಸಿದು ಬಿದ್ದ ವೃದ್ಧೆ ಸಾವನ್ನಪ್ಪಿದ್ದಾರೆ ಸಂತೆಗೆ ಸೇರಿರುವ ಜನರು ಪೊಲೀಸ್ ಇಲಾಖೆಗೆ ಮತ್ತು ಆರೋಗ್ಯ ಇಲಾಖೆ ಕಂದಾಯ ಇಲಾಖೆಗೆ ಮಾಹಿತಿಯನ್ನ ನೀಡಿದ್ದಾರೆ ವಿಷಯ ತಿಳಿದ ತಕ್ಷಣವೇ ಸ್ಥಳಕ್ಕೆ ಆಗಮಿಸಿದ ತಾಲೂಕು ಆಡಳಿತ ಅಧಿಕಾರಿಗಳು ಮಾಹಿತಿಯನ್ನ ಅವರ ಸಂಬಂಧಿಕರಿಗೆ ಮೃತಪಟ್ಟ ಬಗ್ಗೆ ಮಾಹಿತಿಯನ್ನ ಅವರು ಸಂಬಂಧಿಕರಿಗೆ ಇವರು ತಿಳಿಸಿದ್ದಾರೆ ಸುದ್ದಿ ತಿಳಿದ ತಕ್ಷಣವೇ ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸ್ ಅಧಿಕಾರಿಗಳು ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮೃತ ಮಹಿಳೆಯ ಶವವನ್ನ ತೆಗೆದುಕೊಂಡು ಹೋಗಲು ಹೇಳಿದ್ದಾರೆ ಆದರೆ ಅವರ ಸಂಬಂಧಿಕರು ಮನೆಗೆ ಶವವನ್ನ ತೆಗೆದುಕೊಂಡು ಹೋಗುವುದಿಲ್ಲ ಎಂದು ಹೇಳಿದ್ದಾರೆ ಮೃತ ವೃದ್ಧೆಯ ಗಂಡ ಮಾನಸಿಕ ಅಸ್ವಸ್ಥನಾಗಿದ್ದು ಅವರಿಗೆ ಮಕ್ಕಳು ಸಹ ಇರಲಿಲ್ಲ ಅವರಿಗೆ ಅಣ್ಣ ತಮ್ಮಂದಿರು ಇದ್ದರೂ ಕೂಡ ಶವವನ್ನ ಯಾರೂ ತೆಗೆದುಕೊಂಡು ಹೋಗಲು ಮುಂದಾಗಿಲ್ಲ ಹಾಗಾಗಿ ಹೃದಯಾಘಾತದಿಂದ ನಿಧನರಾದ ವೃದ್ಧೆಯನ್ನು ಕೋವಿಡ್-19 ನಿಯಮಾವಳಿಯ ಪ್ರಕಾರ ಗುಳೆದಗುಡ್ಡ ತಾಲೂಕಿನ ಆಡಳಿತ ಅಧಿಕಾರಿಗಳು ಪುರಸಭೆ ಆರೋಗ್ಯ ಇಲಾಖೆ ಜಂಟಿಯಾಗಿ ಮೃತ ವೃದ್ಧೆಯ ಶವ ಸಂಸ್ಕಾರವನ್ನ ಮಾಡಿದರು ಹೀಗೆಂದು ಡಾಕ್ಟರ್ ಕೆಟಿ ಗಾಜಿ ಅವರು ತಿಳಿಸಿದ್ದಾರೆ ಈ ಸಂದರ್ಭದಲ್ಲಿ ಗುಳೆದಗುಡ್ಡ ತಾಲೂಕಿನ ತಹಶೀಲ್ದಾರ ಜಿಎಸ್ ಕುಲಕರ್ಣಿ ಪುರಸಭೆಯ ಪ್ರಭಾರಿ ಮುಖ್ಯಾಧಿಕಾರಿ ರಮೇಶ್ ಪದಕಿ ಶಿವಾನಂದ ಆಲೂರು ಪಿಎಸ್ಐ ಡಾಕ್ಟರ್ ಲಕ್ಷ್ಮೀಕಾಂತ್ ಎಸ್ ಬಾಣಿಕೋಲ ಹಾಜರಿದ್ದರು ಕಿರಣ್ ಕುಮಾರ್ ಬಪ್ರಿ ಕನ್ನಡ ಟಿವಿ ಗುಳೆದಗುಡ್ಡ ಏ ಜಗ್ಗಿ ಬಿಡ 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 ಅವ್ರ ಆಗ್ತಾರೆ ಬಿಡ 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 ಬಿಡ
ಗಂಟಾ ಕೊರಿ ಗಂಟಾ ಕೊರಿ ಇಲ್ಲ ಹಾ ಹಂಗ ಗಂಟಾ ಕಲ್ಲಿ ಉಲ್ಟಾ ಪಂಡ ಹಾಂ ದಾದಾ ಸಿಗಿಸ್ಬಿಡೋಣ ಅದನ್ನು ಈಗ ಅಲ್ಲಿ ಇಳಿಸ್ಬೇಕಲ್ಲ ಹಿಟ್ಟು ಹಾಕೊಂಡು ಹೋಗ್ತೀರ ಬೈಕ್ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯ ಅಂಗವಾಗಿ ರಾಮದುರ್ಗ ತಾಲೂಕಿನಲ್ಲಿ ಜೆಸಿಐ ಸಂಸ್ಥೆಯಿಂದ ಹಾಗೂ ನೇಕಾರ ಸಮುದಾಯಗಳ ಒಕ್ಕೂಟ ವತಿಯಿಂದ ಇಲ್ಲಿನ ನೇಕಾರ ಪೇಟೆಯಲ್ಲಿ ಒಂದು ಕೈಮಗ್ಗಕ್ಕೆ ಪೂಜೆ ಸಲ್ಲಿಸುವ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಜೆಸಿಐ ಅಧ್ಯಕ್ಷರಾದ ಎಚ್ ಕೆ ದಾಸರ ಅವರು ಮಾತನಾಡಿ, ಕಳೆದ ಸಾಕಷ್ಟು ವರ್ಷಗಳಿಂದ ನಿರಂತರವಾಗಿ ನೇಕಾರರ ವೃತ್ತಿಯ ಮಹತ್ತರವಾದ ಪ್ರಾಮುಖ್ಯತೆಯನ್ನ ಪಡೆದಿದೆ. ಕಾಯಕವೇ ಕೈಲಾಸ ಎಂಬುವಂತೆ ತಮ್ಮ ವೃತ್ತಿಯಲ್ಲಿ ತೊಡಗಿಕೊಂಡು ದೇಶದಾದ್ಯಂತ ಇವರು ತಯಾರಿಸುವ ಬಟ್ಟೆಯನ್ನ ಧರಿಸುವುದರಿಂದ ನಾವೆಲ್ಲ ಸಂತೋಷಗೊಂಡಿದ್ದೇವೆ ಎಂದು ಹೇಳಿದ್ದಾರೆ. ಇದೇ ರೀತಿಯಾಗಿ ನೇಕಾರ ಸಮುದಾಯಗಳ ಒಕ್ಕೂಟ ರಾಜ್ಯ ನಿರ್ದೇಶಕ ಶ್ರೀನಿವಾಸ್ ಕುರುಡಗಿ ಮಾತನಾಡಿ, ನೇಕಾರ ವೃತ್ತಿಯಲ್ಲಿ ಈಗ ಆದಷ್ಟು ಅನುಕೂಲಗಳು ಈ ಹಿಂದೆ ಇರಲಿಲ್ಲ, ಆದರೆ ಈಗ ಇದೆ. ಆದರೂ ಈ ವೃತ್ತಿಯನ್ನ ನಮ್ಮ ಹಿರಿಯರು ಸಾಕಷ್ಟು ಶ್ರಮಪಟ್ಟು ತಮ್ಮ ಜೀವನವನ್ನ ಮುಡಿಪಾಗಿಟ್ಟು ಮುಂದಿನ ಪೀಳಿಗೆಗೆ ದಾರಿ ದೀಪವಾಗುವಂತೆ ಮಾಡಿದ್ದಾರೆ. ಅವರ ಒಂದು ಮಾರ್ಗದರ್ಶನದಂತೆ ನಾವು ಮುಂದುವರೆಯಲು ನಮಗೆ ಹೆಮ್ಮೆ ಅನಿಸುತ್ತದೆ ಎಂದು ನುಡಿದರು. ಈ ಸಂದರ್ಭದಲ್ಲಿ ಎಚ್ ಕೆ ದಾಸರ ಅಧ್ಯಕ್ಷರು, ಜೆಸಿಐಪಿಆರ್ ಸುಳಿಭಾವಿ ಅಧ್ಯಕ್ಷರು, ಲಕ್ಷ್ಮೀದೇವಿ ದೇವಸ್ಥಾನ ನಾರಾಯಣ ಪೇಟೆ ಶ್ರೀನಿವಾಸ್ ಕುರುಡಗಿ ವಕೀಲರು ಉಪಸ್ಥಿತರಿದ್ದರು. ಅದಕ್ಕೋಸ್ಕರ ನಮಗೆ ಬಹಳ ಅತ್ಯಂತ ಹೆಮ್ಮೆಯ ವಿಷಯ ಇದೆ. ಈ ಒಂದು ನೇಕಾರನ್ನು ಗುರುತಿಸಿ ಅವ್ರ ಮನೆಗೆ ಹೋಗಿ ಮಧ್ಯದಲ್ಲಿ ಸುಮಾರು 82 ವರ್ಷದ ಗೌಡರು ತಮ್ಮ ಕಾಯಕವನ್ನು ಮುಂದೆ ಬಂದಿದ್ದಾರೆ. ಈ ಕಾರ್ಯಕ್ರಮ ಕುರಿತು ನಮ್ಮ ಹಿರಿಯ ನ್ಯಾಯವಾದಿಗಳು ನಮ್ಮ ತುಂಡಿ ಸಾಹೇಬರು ಕೇಳೊಂದು 2 ಮಾತು ಕೇಳ್ಕೊತಾ ಇದ್ದಾರೆ. ಇವರಿಗೆ 82 ವರ್ಷ ಇದೆ ಗೌಡರಿಗೆ, ಅವರು ಚಿಕ್ಕಂದಿನಿಂದಲೂ ಇದೇ ಕೆಲಸ ಮಾಡ್ಕೊತ ಬಂದಿದ್ದಾರೆ. ಅವರ ಒಂದು ಸೇವೆಯನ್ನು ನಾವು ಗುರುತಿಸಿ ಇವತ್ತು ನಮ್ಮ ಸಂಸ್ಥೆಯಿಂದ ಒಂದು ಸಣ್ಣ ಸನ್ಮಾನ ಮಾಡ್ತಿದ್ದೀವಿ. ಆಚರಣೆ ಮಾಡಿದ್ದಕ್ಕೆ ಅವರಿಗೆ ನಮ್ಮ ನೇಕಾರ ಬಂಧುಗಳ ಎಲ್ಲರ ಪರವಾಗಿ ಕೂಡ ಅವರಿಗೆ ಧನ್ಯಗಳನ್ನ ಅರ್ಪಿಸ್ತೇನೆ. ಇವತ್ತು ನೇಕಾರಕ್ಕೆ ಇವತ್ತು ದಿನಾಚರಣೆ ಯಾವ ರೀತಿಯಾಗಿದೆ ಅಂತಂದ್ರೆ, ಕೇವಲ ಇತ್ತಿತ್ತಲಾಗೆ ಇದು ನಮ್ಮ ನೇಕಾರಕ್ಕೆ ವಿಶ್ವ ರಾಷ್ಟ್ರೀಯ ನೇಕಾರಕ್ಕೆ ದಿನಾಚರಣೆ ಅನ್ನೋದನ್ನ ನಾವು ಇತ್ತಿತ್ತಲಾಗಿ ತಿಳಿದುಕೊಂಡಿರ್ತೀವಿ. ಯಾಕಂದ್ರೆ ಈ ಒಂದು ಕಳೆದ ವರ್ಷದಲ್ಲಿ ಆಗಸ್ಟ್ನೇ ತಿಂಗಳಲ್ಲಿ ನಮ್ಮ ಹಿರಿಯರು ನೇಕಾರಿಕೆ ದಿನಾಚರಣೆ ಅಂತ ತಿಳ್ಕೊಂಡು ಹೇಳ್ತಾ ಬಂದಿದ್ರು. ತದನಂತರ ಈಗ ಕೇಂದ್ರ ಸರ್ಕಾರದವರು ಇದನ್ನ ರಾಷ್ಟ್ರೀಯ ನೇಕಾರಿಕೆ ದಿನಾಚರಣೆ ಅಂತ ತಿಳ್ಕೊಂಡು ಒಳ್ಳೆ ತಾರೀಕು ಆಗಸ್ಟ್ನೇ ತಿಂಗಳಲ್ಲಿ ನಿರ್ದಿಷ್ಟಪಡಿಸಿದಾಗ ಆ ದಿನದಿಂದ ನಾವು ರಾಷ್ಟ್ರೀಯ ನೇಕಾರಿಕೆ ದಿನಾಚರಣೆ, ರಾಷ್ಟ್ರೀಯ ನೇಕಾರಿಕೆ ದಿನಾಚರಣೆ ಮತ್ತು ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಅಂತ ತಿಳ್ಕೊಂಡು ಎರಡು ಅರ್ಥದಲ್ಲಿ ಇದನ್ನು ನಾವು ಆಚರಣೆ ಮಾಡ್ಕೊತಾ ಬಂದೀವಿ. ಯಾಕಂದ್ರೆ ಈ ನೇಕಾರಿಕೆ ದಿನಾಚರಣೆ ನಾವು ಇದನ್ನ ಯಾಕೆ ನಾವು ನೆನಪಿಸ್ಕೊಳ್ಬೇಕು ಅಂತಂದ್ರೆ, ಅವರು ನಮ್ಮ ಹಿರಿಯರ ಒಂದು ತತ್ವ ಮತ್ತು ಸಿದ್ಧಾಂತ ಮತ್ತು ಕೆಲಸದ ಮೇಲೆ ಇರುವಂತ ಭಕ್ತಿ, ಆಮೇಲೆ ನಮ್ಮ ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ನಾವೇನು ನಂಬ್ಕೊಂಡು ಬಂದಂತ ನಮ್ಮ ಹಿರಿಯರಿಗೂ ಈ ಒಂದು ಶುಭ ಸಂದರ್ಭದಲ್ಲಿ ಅವರು ಕೂಡ ನೆನೆಯುತ್ತಾ ನೆನೆಸುತ್ತಾ ಈ ಒಂದು ಈ ಕಾರ್ಯಕ್ರಮದ ಮೂಲಕ ಈಗ ಅವರಿಗೂ ಕೂಡ ಶುಭಕಾಮನೆಗಳನ್ನ ಸಲ್ಲಿಸ್ತಾ ಇಲ್ಲಿ ಸೇರಿದಂತಹ ನಮ್ಮ ಗುರುಗಳಿಗೆ, ಹಿರಿಯರಿಗೂ, ಮಾತೆಯರಿಗೂ, ನಮ್ಮ ತಾಯಂದಿರಿಗೂ ಕೂಡ ಮತ್ತೊಮ್ಮೆ ರಾಷ್ಟ್ರೀಯ ಕೈಮಗ್ಗ ನೇಕಾರಿಕೆ ದಿನಾಚರಣೆಯ ಶುಭಕಾಮನೆಗಳನ್ನು ತಿಳಿಸುತ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಜೆಸಿಎಸ್ ಸಂಸ್ಥೆಯವರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಕೈಮಗ್ಗ ದಿನಾಚರಣೆಗಳನ್ನು ಶುಭಕಾಮನೆ ತಿಳಿಸುತ್ತಾ ಒಂದು ಮಾತನಾಡುತ್ತೇನೆ. ನೇಕಾರರು ಅಂದ್ರೆ ಯಾರು ಪುಚ್ಚ ಭಾವನೆಯಿಂದ ಕಾಣಬಾರದು. ಒಬ್ಬ ರೈತ ಹೊಟ್ಟಿಗೆ ಅನ್ನ ಕೊಟ್ರೆ ನೇಕಾರ ಮೈಗೆ ಹಾಕೋಳಕ್ಕೆ ಬಟ್ಟೆ ಕೊಡ್ತಾನೆ ಅನ್ನುವಂಥ ಒಂದು ಕಲ್ಪನೆಯಿಂದ ಎಲ್ಲರೂ ಗೌರವ ಕೊಡಬೇಕು ಅನ್ನೋದೇ ನನ್ನ ಸಂದೇಶ. ಇವತ್ತು ರಾಷ್ಟ್ರೀಯ ನೇಕಾರ ದಿನಾಚರಣೆ ಕಾರ್ಯಕ್ರಮ
ಆಯೋಜನೆ ಮಾಡಿದ್ದಕ್ಕಾಗಿ ನಮಗೆ ತುಂಬ ಸಂತೋಷ ಆಗೈತಿ. ಯಾಕಂದ್ರೆ ರಾಷ್ಟ್ರ ಮಟ್ಟದೊಳಗೆ ನೇಕಾರರನ್ನು ಗುರುತಿಸ್ತಕ್ಕಂಥ ಇಂಥ ಕಾರ್ಯಕ್ರಮ ನಡೀತಾ ಇರಬೇಕು. ನೇಕಾರ ಕೈಮಗ್ಗ ದಿನ ಇದೆ, ಎಲ್ಲ ಪತ್ರಿಕೆ ವಾಟ್ಸಪ್ಲಿ ಬಂತು, ಅದು ನೋಡಿ ಸಂತೋಷ ಆಯಿತು. ಎಲ್ಲ ಗಣ್ಯ ಮಾನ್ಯದಲ್ಲಿ ಮಾತಾಡಿದೆ, ಮಾತಾಡಿ ಈ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದೆ. ಅವ್ರ ತಂದೆಯವರು ಇದ್ದರು, ಡಾಕ್ಟರ್ ಸಾಹೇಬ್ ಇದ್ರು, ಅವರ ಬ್ರದರು ಡಾಕ್ಟರ್ಸ್ ಇದ್ದಾರೆ. ಅವರು ಚಿಕ್ಕಂದಿನಿಂದ ಅಭ್ಯಾಸ ಮಾಡಿ ಮುಂದೆ ಬಂದು ಮುಂದೆ ಇದ್ದಾರೆ. ಈ ವರ್ಷ ನಮಗೆ ಭಾಳ ಸಂತೋಷದಾಯಕ ದಿನ ಸರ್. ಯಾಕಂದ್ರೆ ನಮ್ಮ ಕುಲಕಸಬು ಇದು ನೇಕಾರಿಕೆ ವೃತ್ತಿಯಿಂದ ನಮ್ಮ ಅಜ್ಜ ಮುತ್ತದಿಂದ ಇದು ಮಾಡ್ಕೊಂಡು ಬಂದಿದ್ವಿ. ನಾವು ಕೂಡ ಮಾಡಿದ್ವಿ, ನಮ್ಮ ಮಕ್ಕಳು ಸಹಿತ ಇದನ್ನ ಕೆಲಸ ಮಾಡಕತ್ತೀವಿ. ಇದರಿಂದ ನಮಗೆ ಭಾಳ ಒಳ್ಳೆ ಲಾಭ ಆಗಿದೆ. ಮತ್ತು ನಮ್ಮ ಎಲ್ಲ ನೇಕಾರಿಕೆ ವೃತ್ತಿಯವರು ಇದನ್ನ ಎಲ್ಲರೂ ಮುಂದುವರ್ಸ್ಬೋದು ಅಂತ ಸರ್. ಅದೇ ಈಗಾಗಲೇ ರಾಮದುರ್ ತಾಲೂಕಿನಲ್ಲಿ ಎಷ್ಟು ಮಣಿತನದ ನೇಕಾರರು ಇದ್ದಾರೆ ಸರ್ ಈಗಾಗಲೇ? ಇಲ್ಲಿ ರಾಮದುರಲ್ಲಿ ಭಾಳ ಅರ್ಧ ರಾಮದುರು ನೇಕಾರ ಸರ್. ಈ ಒಂದು ಏನು ಇವತ್ತು ಮಾಡಿದ್ರೆ ಸರ್ ಇದನ್ನ ಈಗ ರಾಮದುರ್ ತಾಲೂಕಿನಿಂದ ಬೃಹತ್ ಮೆರವಣಿಗೆ ಮಾಡಲಿಲ್ಲ ಯಾಕೆ ಅಂದ್ರೆ ಈ ಕೊರೋನಾ ಇದ್ದ ಸಲುವಾಗಿ ನಮ್ಮ ಎಚ್ ಕೆ ದಾಸರ್ ಅವರು ಬಹಳ ರೂಪದಿಂದ ಕೆಲಸ ಮಾಡೋರಿದ್ರು. ಈ ಕೊರೋನಾ ಅಡ್ಡ ಬಂದ ಸಲುವಾಗಿ ಇದನ್ನ ಕಾರ್ಯಕ್ರಮ ಆಗಿದೆ. ಒಂದು ಅವರು ಒಂದು ಒಬ್ಬರು ಮನೆಯಲ್ಲಿ ಮಾಡಲಿಕ್ಕೆ ನಾವು ಇದನ್ನ ಇಷ್ಟಪಡ್ತೀವಿ. ಅದೇ ರೀತಿಯಾಗಿ ಏನು ನೇಕಾರ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನಾವು ಈ ಮೂಲಕ? ಇದು ಉದ್ಯೋಗ ಇದು ಏನು ಕಾಲಕ್ರಮೇಣವಾಗಿ ಇದನ್ನು ಬದಲಾವಣೆ ಮಾಡ್ಕೊಂತ ಹೋದ್ರೆ ಒಂದು ಲಾಭದಾಯಕ ಉದ್ಯೋಗ ಇದೆ ಅಂತ ನಾನು ಹೇಳ್ತೀನಿ. ಇದಿಷ್ಟು ಈ ಕ್ಷಣದ ಕನ್ನಡ ಟಿವಿಯ ಅಗ್ರವಾರ್ತೆಗಳು. ಹೀಗೆ ಭಿನ್ನ ವಿಭಿನ್ನ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ ಕನ್ನಡ ಟಿವಿ. ಕನ್ನಡ ಟಿವಿ, ಇದು ಕರುನಾಡ ಕನ್ನಡಿ.